ಹಲೋ ಫ್ರೆಂಡ್ಸ್, ಎಲ್ಲರೂ ಸ್ವಾಗತ. ನಾನು ಇವತ್ತು ಹೇಳ್ತಾ ಇರೋದು ಕರ್ನಾಟಕ ಬ್ಯಾಂಕ್ ನೋಟಿಫಿಕೇಶನ್ ಆಗಿದೆ ಹೊಸದಾಗಿ. ಬ್ಯಾಂಕ್ ಪಿ ಒ, ಓಕೆ, ಪ್ರೊವಿಷನ್ ಆಫೀಸರ್ಸ್ ಅಂತ. ಓಕೆ, ಇಲ್ಲಿ ನೋಡಿ ಎಷ್ಟು ಸ್ಕೇಲ್ ಲೆವೆಲ್, ಒಂದೇ ಲೆವೆಲ್ ಇದೆ. ಕ್ವಾಲಿಫಿಕೇಷನ್ ಏನಿರಬೇಕು? ಡಬಲ್ ಡಿಗ್ರಿ ಆಗಿರಬೇಕು ಅಥವಾ ಅಗ್ರಿಕಲ್ಚರ್ ಸೈನ್ಸಲ್ಲಿ ಡಿಗ್ರಿ ಆಗಿರಬೇಕು. ಪ್ರೊಫೆಷ್ನಲ್ ಸಿ ಎ, ಸಿ ಎಸ್, ಸಿ ಎಮ್, ಐ ಸಿ ಡಬ್ಲ್ಯೂ ಎ, ಈ ರೀತಿ ಏನಾದರೂ ಒಂದು ಡಿಗ್ರಿ ಮುಗಿಸಿರಬೇಕು. ಕಟ್ ಆಫ್ ಡೇಟ್, ಅಪ್ಲಿಕೇಶನ್ ಕೊನೆಯ ದಿನಾಂಕ. ಓಕೆ, ಪೋಸ್ಟ್ ಗ್ರ್ಯಾಜುಯೇಷನ್ ಹೇಳ್ತಾ ಇದ್ದಾರೆ ಅಂದರೆ ಎಕ್ಸಾಮ್, ನಿಮಗೆ ಅಪ್ಲಿಕೇಶನ್ ಡೇಟ್ ಬಗ್ಗೆ ಹೇಳ್ತಾರೆ. ಅದಕ್ಕಿಂತ ಮುಂಚೆ ನೋಡಿ, ಏಜ್ ಕ್ರಿಟೇರಿಯಾ ಏನಿದೆ, 28 ವರ್ಷ. ಓಕೆ, 96ಕ್ಕಿಂತ ಮುಂಚೆ ಇರಬೇಕು, ಹುಟ್ಟಿರಬೇಕು ಅಂತ ಹೇಳ್ತಾರೆ. ಇನ್ನು ನೋಡಿ, ಫೀಸು 800 ರೂಪಾಯಿ, ಜನರಲ್ ಒ ಬಿ ಸಿ ಎಸ್ ಸಿ ಎಸ್ ಟಿ ಅವರಿಗೆ 700 ರೂಪಾಯಿ ಪ್ಲಸ್ ಟ್ಯಾಕ್ಸ್ ಇದೆ ಇಬ್ಬರಿಗೆ ಕೂಡ. ಓಕೆ, ನಿಮ್ಮ ಸ್ಯಾಲ್ರಿ ನೋಡಿ, ಬೇಸಿಕ್ 48,480 ರೂಪಾಯಿ, ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ. ಓಕೆ, ನೆಕ್ಸ್ಟ್ ಸೆಲೆಕ್ಷನ್ ಪ್ರೊಸೆಸ್ ಏನಿದೆ, ಆನ್ಲೈನ್ ಎಕ್ಸಾಮ್ ಇರುತ್ತೆ. ಬೆಂಗಳೂರು ಇಲ್ಲಿ ಸೆಂಟರ್ಗಳನ್ನು ಕೊಟ್ಟಿದ್ದಾರೆ, ಈ ಸೆಂಟ್ರಲ್ಲಿ ಎಕ್ಸಾಮು. ಓಕೆ, ಸಕ್ಸಸ್ಫುಲ್ಲಿಂದ ಆನ್ಲೈನ್ ಟೆಸ್ಟ್ ವಿಲ್ ಕಾಲ್ ಇಂಟರ್ವ್ಯೂಟ್ ಬ್ಯಾಂಕ್ ಹೆಡ್ ಆಫೀಸ್ ಮಂಗಳೂರು, ಬ್ಯಾಂಕ್ ಡಿಸೈಡ್ ಮಾಡುತ್ತೆ. ಓಕೆ, ನಿಮ್ಮ ಇಂಟರ್ವ್ಯೂ. ಇನ್ನು ಅಪಾಯಿಂಟ್ಮೆಂಟ್, ಎಮ್ಯುಲೇಷನ್, ಇಂಡಕ್ಷನ್ ಟೇಗ್ರೆ ಪ್ರೋಗ್ರಾಮ್ ಅಂತ ಇರುತ್ತೆ, ಅಲ್ಲಿ ಟ್ರೈನಿಂಗ್ ಮಂಗಳೂರಲ್ಲಿ ಇರುತ್ತೆ, ಅದು ಬ್ಯಾಂಕ್ ಅವ್ರ ಕಾಸ್ಟಿಂದ. ಓಕೆ, ನೆಕ್ಸ್ಟು ಸರ್ವಿಸ್ ಬೌಂಡು ಎಲ್ಲ ಇರ್ತವೆ, ಇಷ್ಟು ವರ್ಷ ಅಗ್ರಿಮೆಂಟ್ ಈ ಥರ ಇರ್ತವೆ. ನೆಕ್ಸ್ಟು ನೋಡಿ, ಅಪ್ಲಿಕೇಶನ್ನು ನೋಟಿಫಿಕೇಷನ್ ಆಗಿದ್ದು 30 ನವೆಂಬರ್, ಓಪನಿಂಗ್ ಆನ್ಲೈನ್ ರಿಜಿಸ್ಟ್ರೇಷನ್ ಅವತ್ತೆ ಅಂದರೆ 30 ನವೆಂಬರ್. ಕ್ಲೋಸಿಂಗ್ ಡೇಟ್ ಏನಂದ 10/12/24 ನೋಡಿ. ಇನ್ನು ಎಕ್ಸಾಮ್ ಆಗಿದ್ದಾವೆ, 22ನೇ ತಾರೀಕು ಇದ್ದಾವೆ. ಓಕೆ, ಇನ್ನು ಯಾರು ಅಪ್ಲಿಕೇಶನ್ ಹಾಕಿಲ್ಲ ದಯವಿಟ್ಟು ಹಾಕಿ. ನಿಮಗೇನಾದರೂ ಅಪ್ಲಿಕೇಶನ್ ಹಾಕಲಿಬೇಕಾದ್ರೆ ಕೇವಲ ಏನು ಒಂದು ಅಪ್ಲಿಕೇಶನ್ಗೆ 70 ರೂಪಾಯಿ ಚಾರ್ಜಸ್ನ ಮಾಡ್ತೀವಿ. ಓಕೆ, ನೀವು ನಮ್ಮ ಒಂದು ವಾಟ್ಸಪ್ ಗ್ರೂಪ್ ಇದೆ, ಅಲ್ಲಿ ನೀವು ಜಾಯ್ನ್ ಆಗಿಲ್ಲ, ನಮ್ಮ ಟೆಲಿಗ್ರಾಮ್ ಈ ಲಿಂಕಲ್ಲಿ ಕೊಟ್ಟಿರ್ತೀನಿ ನಾನು ಡಿಸ್ಕ್ರಿಪ್ಷನಲ್ಲಿ. ನೀವು ಜಾಯ್ನ್ ಆಗಿ ಅಲ್ಲಿ ನಮಗೆ ಚಾಟ್ ಮಾಡಿ ಡಾಕ್ಯುಮೆಂಟ್ನ ಕಳಿಸ್ರೆ ನಾವು ನಿಮಗೆ ಅಪ್ಲಿಕೇಶನ್ ಹಾಕಿಕೊಡ್ತೀವಿ, ಕೇವಲ 70 ರೂಪಾಯಿ ಚಾರ್ಜಸ್ನ ಮಾಡ್ತೀವಿ. ಓಕೆ, ಥ್ಯಾಂಕ್ ಯು. ನೆಕ್ಸ್ಟ್ ನೋಡಿ, ಎಕ್ಸಾಮ್ ಪ್ಯಾಟ್ರನ್ ಏನಿದೆ, ಕಂಪ್ಯೂಟರ್ ಅವೇರ್ನೆಸ್ 30 ಪ್ರಶ್ನೆ 30 ಮಾರ್ಕ್ಸು, ಇಂಗ್ಲೀಷು 50 ಪ್ರಶ್ನೆ 50 ಮಾರ್ಕ್ಸು, ಜಿ ಕೆ 50 ಮಾರ್ಕ್ಸು 50 ಪ್ರಶ್ನೆ, ರೀಸನಿಂಗ್ 30 30, ಕಂಪ್ಯೂಟರ್ ಡೆಪ್ 40 40. ಟೋಟಲ್ ಎಷ್ಟಿದೆ, 200 ಪ್ರಶ್ನೆ 200 ಮಾರ್ಕ್ಸು, 2 ಗಂಟೆ ಸಮಯ, 1/4 ನೆಗೆಟಿವ್ ಮಾರ್ಕ್ಸ್. ನೆಕ್ಸ್ಟ್ ಇನ್ನೊಂದು ಟೆಸ್ಟ್ ಇರುತ್ತೆ, ಡಿಸ್ಕ್ರಿಪ್ಟಿವ್ ಇರುತ್ತೆ, ಅಲ್ಲಿ ಇಂಗ್ಲೀಷ್ ಲ್ಯಾಂಗ್ವೇಜ್ ಶಾರ್ಟ್ ನೋಟ್ಸ್ ಬರೋದು, ಎಸ್ ಎ, ಈ ರೀತಿ ಇರುತ್ತೆ. ಓಕೆ, 25 ಮಾರ್ಕ್ಸ್. ಇನ್ನು ನಿಮ್ಮ ಯಾವ ರೀತಿ ಒಂದು ಫೋಟೋಗ್ರಾಫ್ ಅಪ್ಲೋಡ್ ಮಾಡಂತೆ, ಅದು ಅದೇನಷ್ಟು ಮ್ಯಾಟ್ರ್ ಆಗಲ್ಲ. ಇನ್ನು ಅಫಿಷಿಯಲ್ ವೆಬ್ಸೈಟಲ್ಲಿ ಹೋಗಿ ಕೂಡ ನೀವು ವೆಬ್ಸೈಟಲ್ಲಿ ಅಪ್ಲಿಕೇಶನ್ ಹಾಕ್ಬೋದು. ನೆಕ್ಸ್ಟು ಪೇಮೆಂಟು, ನೀವು ಹೇಳಿದ್ರೆ ಯಾವ ರೀತಿ ಎಷ್ಟು ಮಾಡ್ಬೇಕಂತ. ಓಕೆ, ಡಾಕ್ಯುಮೆಂಟ್ ವೆರಿಫಿಕೇಶನ್ ಅಂದರೆ ಡಾಕ್ಯುಮೆಂಟ್ ಯಾವ ಒರಿಜಿನಲ್ ನಿಮ್ಮ ನೀವು ಅಪ್ಲಿಕೇಶನ್ ಹಾಕಿರ್ತದೆ ಅದನ್ನು ತೆಗೆದುಕೊಂಡು ಹೋಗಬೇಕು. ಓಕೆ, ಇಷ್ಟು ಇರುವಂಥದ್ದು. ನಿಮಗೇನಾದರೂ ಹೆಲ್ಪಿಗೆ ಹೆಚ್ಚಿನ ಮಾಹಿತಿ ಏನಾದರೂ ಬೇಕಾದರೆ ಈ ಒಂದು ಹೆಲ್ಪ್ ಲೈನ್ ನಂಬರ್ಗೆ ಕಾಲ್ ಮಾಡಿ. ಓಕೆ, ಇಷ್ಟು ನೋಡಿ, ಕರ್ನಾಟಕ ಬ್ಯಾಂಕ್ ಪ್ರೊಬೇಷನರಿ ಆಫೀಸರ್ಸ್ ಒಂದು ಒಳ್ಳೆಯ ಹುದ್ದೆ, ಯಾರಿಗೆ ಇಷ್ಟ ಇದೆ ಅವರು ಅಪ್ಲೈ ಮಾಡ್ಬೋದು. ಥ್ಯಾಂಕ್ ಯು. ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಹೆಚ್ಚಿನ ಮಾಹಿತಿ ಕಮೆಂಟ್ ಮೂಲಕ ತಿಳಿಸಿ.